ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸತೀಶ್ ಅರವಿಂದ್. ಮಿತ್ರರೇ, ಈ ವಿಡಿಯೋದ ಮುಖ್ಯ ಉದ್ದೇಶ ನನ್ನ ಕವನ ಸಂಕಲನದ ಸೋತವರು ಅನ್ನುವಂತಹ ಕವಿತೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲವೂ ಸರಿಯಾಗಿದ್ದರೆ ಈ ವರ್ಷ ಅಂದರೆ ಲಾಕ್ಡೌನ್, ಈ ಕರೋನಾ, ಇವು ಎಲ್ಲವುಗಳು ತಾಪತ್ರಯ ಇರದೆ ಹೋಗಿದ್ದರೆ ಕವನ ಸಂಕಲನ ಹೊರತರುವ ಎಲ್ಲ ತಯಾರಿಯೊಳಗಿದ್ದೇವೆ. ಸರಿ, ಅದೇನೇ ಇರಲಿ, ನನ್ನ ಕವನ ಸಂಕಲನದ ಒಳಿಂದ ಒಂದು ಪುಟ್ಟ ಕವಿತೆ ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಕವಿತೆಯ ಹೆಸರು ಸೋತವರು. ಶತಮಾನಗಳಿಂದಲೂ ಶೋಷಿತವಾದಂತಹ ನಮ್ಮ ಸಮಾಜದ ದಲಿತರು, ಕಾರ್ಮಿಕರು, ಶ್ರಮಿಕ ವರ್ಗದವರ ಬವಣೆ, ಕಷ್ಟ, ಅವರ ನೋವು ಎಲ್ಲವುಗಳನ್ನು ಇವುಗಳನ್ನು ಉಂಡು ಬದುಕಿನಲ್ಲಿ ಸಾಲು ಸಾಲು ಸೋಲುಗಳನ್ನು ಅನುಭವಿಸ್ತಾ ಇದ್ದಂಥ ಅವರ ನೋವಿಗೆ ಏನಂದರೆ ದನಿಯಾಗಿ ಈ ಕವಿತೆಯನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೋತವರು, ಸೋತವರು ನಾವು, ಆಗಲೂ ಈಗಲೂ ಯಾವಾಗಲೂ ಸೋತವರು ನಾವು. ಬದುಕಿನ ಕನಸೇ ಕಾಣದೆ ಸೋತವರು ನಾವು. ದಶಕಗಳ ದಾರಿಯುದ್ದಕ್ಕೂ ಸೋತವರು ನಾವು. ದೊರೆಗಳ ಮಹಲಿನ ಕಲ್ಲಿಗೆ ಬೆನ್ನು ಕೊಟ್ಟೆವು, ಧಣಿಗಳ ಸಾಲದ ಋಣಕ್ಕೆ ಜೀತ ಕೊಟ್ಟೆವು. ಉಳ್ಳವರು ಓಡಾಡುವ ದಾರಿಗೆ ಡಾಂಬರು ಬಳದೆವು. ಸೋತವರು ನಾವು ಈಗಲೂ ಯಾವಾಗಲೂ. ಒಡೆಯನ ಕೊಟ್ಟಿಗೆಯ ದನಗಳೊಟ್ಟಿಗೆ ಸೋತೆವು. ಹಬ್ಬ ಹರಿದಿನ ಇಲ್ಲದೆ ಗದ್ದೆಯಲ್ಲಿ ಬೆನ್ನ ಬಾಗಿಸಿ ಸೋತೆವು. ಕಾರ್ಖಾನೆಯ ಕಪ್ಪನೆಯ ಹೊಗೆಯಲ್ಲಿ ಗುರುತು ಸಿಗದೆ ಸೋತೆವು. ಸೋತವರು ನಾವು. ಸಾಲಿ ನಾಲಿ ಸಿಗದೆ ಕೂಲಿ ಮಾಡಿ ಸೋತೆವು. ಊರ ಜಾತ್ರೆಯ ತೇರ ಹಿಡಿಯದೆ ಸೋತೆವು. ಗುಡಿಯೊಳಗೆ ಕಾಲಿಟ್ಟು ದೇವರ ಕೈ ಮುಗಿಯದೆ ಸೋತೆವು. ಸೋತವರು ನಾವು. ಆಳರಸರ ಕಾಲಕ್ಕೆ ಕೈ ಕಟ್ಟಿ ಸೋತೆವು. ಕುದುರೆಯ ಮಂದಿಯ ಮುಂದೆ ಮಂಡಿ ಊರಿ ಸೋತೆವು. 47ರ ಹೊತ್ತಿಗೆ ಬೆಳಕು ಕಾಣದೆ ಸೋತೆವು. ಸೋತವರು ನಾವು. ಗಂಜಿ ಅಂಬಲಿಯ ಪರಮಾನ್ನ ಉಂಡು, ಮುದ್ದೆ ರೊಟ್ಟಿಯ ಮೃಷ್ಟಾನ್ನ ಸವಿದು, ದುಡ್ಡು ಕಾಸು ನೋಡದೆ ದುಡಿದು ಸೋತೆವು. ಸೋತವರು ನಾವು. ಆಗಲೂ ಈಗಲೂ ಯಾವಾಗಲೂ ಸೋತವರು ನಾವು. ಬದುಕಿನ ಕನಸ ಕಾಣದೆ ಸೋತವರು ನಾವು. ದಶಕಗಳ ದಾರಿಯುದ್ದಕ್ಕೂ ಸೋತವರು ನಾವು. ಎಲ್ಲರಿಗೂ ನಮಸ್ಕಾರ.